ರಾಮನಗರದಲ್ಲಿ ಸಜೀವ ಬಾಂಬ್ ಪತ್ತೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಜ್ಯ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ರವಿಕುಮಾರ್ ಪ್ರತಿಕ್ರಿಯಿಸಿದ್ದಾರೆ. ರಾಜ್ಯದಲ್ಲಿ ಭ್ರಷ್ಟಾಚಾರ ತಾಂಡವಾಡುತ್ತಿದೆ, ಸಿಎಂ ಕುಮಾರಸ್ವಾಮಿಗೆ ಅಧಿಕಾರದ ಪಿತ್ತ ನೆತ್ತಿಗೇರಿದೆ, ಉಗ್ರರು ಸಹ ರಾಜ್ಯದಲ್ಲಿ ಬಂದು ನೆಲೆಸುತ್ತಿದ್ದಾರೆ, ಇದಕ್ಕೆಲ್ಲ ಆದಷ್ಟು ಬೇಗ ಕಡಿವಾಣ ಹಾಕಬೇಕು ಅಂತ ವಾಗ್ದಾಳಿ ನಡೆಸಿದರು. ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಆಡಳಿತ ಸಂಪೂರ್ಣವಾಗಿ ಹದಗೆಟ್ಟಿದೆ, ಅಧಿಕಾರದ ಪಿತ್ತ ನೆತ್ತಿಗೆ ಏರಿ ಬರೇ ಹಗಲು ಲೋಟಿನಲ್ಲಿ ತೊಡಗಿದ್ದಾರೆಯೇ ವಿನಃ ಅಧಿಕಾರವನ್ನ ಸರಿಯಾಗಿ ನಡೆಸ್ತಾ ಇಲ್ಲ, ಆಡಳಿತವನ್ನ ಸರಿಯಾಗಿ ನಡೆಸ್ತಾ ಇಲ್ಲ. ಭಯೋತ್ಪಾದನೆ ಕರ್ನಾಟಕ ರಾಜ್ಯದಲ್ಲಿ ತಾಂಡವಾಡ್ತಾ ಇದೆ. ಬಾಂಬ್ಗಳು ಸಿಕ್ಕಿದೆ ರಾಮನಗರ ಜಿಲ್ಲೆನಲ್ಲಿ ಮತ್ತು ಅವ್ರದೇ ಕ್ಷೇತ್ರದಲ್ಲಿ, ರಾಮನಗರ ಜಿಲ್ಲೆ ಮತ್ತು ದೊಡ್ಡಬಳ್ಳಾಪುರದಲ್ಲಿ ಒಬ್ಬ ಭಯೋತ್ಪಾದಕ ಸಿಕ್ಕಿದ್ದಾನೆ ಅಂತ ಹೇಳಿದ್ರೆ, ನಿನ್ನೆ ಕರ್ನಾಟಕ ರಾಜ್ಯದಲ್ಲಿ ಯಾವ ಪರಿಸ್ಥಿತಿ ತಲುಪಿದ್ದೇವೆ ನಾವು? ರೈತರು ಸರಿ ಇಲ್ಲ, ಕಾರ್ಮಿಕರು ಸರಿ ಇಲ್ಲ, ಇಡೀ ರಾಜ್ಯದಲ್ಲಿ ಕುಡಿಯೋದಕ್ಕೆ ನೀರು ಸಿಗ್ತಾ ಇಲ್ಲ, ದನಕರುಗಳಿಗೆ ಮೇವಿಲ್ಲ. ಇವರು ಒಂದ್ ವರ್ಷ ಕಾಲ ಹೋಟೆಲ್ನಲ್ಲಿ ಸುಖದ ಸುಪ್ಪತ್ತಿಗೆನಲ್ಲಿ ವಿಲಾಸಿ ಆಡಳಿತವನ್ನ ನಡೆಸಿ ಈಗ ಹಳ್ಳಿನಲ್ಲಿ ಗ್ರಾಮ ಅಂದ್ರೆ ಕರ್ನಾಟಕ ರಾಜ್ಯ ನೀವು ಆ ಹಳ್ಳಿಗೆ ಬನ್ನಿ, ನಾನು ಸಮಸ್ಯೆಯನ್ನ ಬಗೆಹರಿಸ್ತೀನಿ ಅಂತ ಹೇಳ್ಬೋದಾಗಿತ್ತು. ಆದ್ರೆ ಮುಖ್ಯಮಂತ್ರಿಗಳು ಬಹಳ ಉದ್ದಟತನದಿಂದ ವರ್ತನೆ ಮಾಡಿದ್ದಾರೆ, ತನ್ನ ಗಾಂಭೀರ್ಯತೆಯನ್ನು ಕಳ್ಕೊಂಡಿದ್ದಾರೆ, ಹತಾಶ ಮನೋಭಾವನೆಯನ್ನ ಪ್ರದರ್ಶನ ಮಾಡಿದ್ದಾರೆ. ಏನ್ ಹೇಳಿದ್ದಾರೆ? ಅವರು ಪೊಲೀಸರನ್ನ ಕರೆಸಿ ಲಾಠಿ ಚಾರ್ಜ್ ಮಾಡಿಸ್ಬೇಕು ಅಥವಾ ಇಲ್ಲಿಂದ ಹೋಗ್ತಿರೋ, ಮೋದಿಗೆ ಓಟ್ ಹಾಕಿ ನೀವು ಸಮಸ್ಯೆಗಳ ಪರಿಹಾರಕ್ಕೋಸ್ಕರವಾಗಿ ನೀವು ಇಲ್ಲಿ ನಮ್ಮ ಹತ್ರ ಬಂದಿದ್ದೀರಾ? ಓಟ್ ಹಾಕೋದಕ್ಕೆ ಮೋದಿ ಬೇಕು, ಸಮಸ್ಯೆಗಳನ್ನು ಪರಿಹಾರ ಮಾಡೋದಕ್ಕೋಸ್ಕರ ನಾನ್ ಬೇಕಾ? ನಿಮಗೆ ನಾನ್ ಮರ್ಯಾದೆ ಕೊಡಬೇಕಾ ಅಂಥೇಳಿ ಬಹಳ ಉದ್ದಟತನದ ಪ್ರಶ್ನೆಗಳನ್ನ ಅವರಿಗೆ ಕೇಳಿದ್ದಾರೆ. ತನ್ನ ಸ್ಥಿಮಿತ್ವವನ್ನು ಕಳ್ಕೊಂಡಿದ್ದಾರೆ, ತಮ್ಮ ಮೆಂಟಲ್ ಬ್ಯಾಲೆನ್ಸ್ ಅನ್ನ ಕಳ್ಕೊಂಡಿದ್ದಾರೆ. ಬಹಳ ಆಕ್ರೋಶಿತರಾಗಿ ತಮ್ಮ ಬಾಡಿ ಲ್ಯಾಂಗ್ವೇಜ್ ಮೂಲಕನೇ ಅವರನ್ನ ವಾಪಸ್ ಕಳಿಸೋ ಪ್ರಯತ್ನವನ್ನ ಅವರು ಮಾಡಿದ್ದಾರೆ.